ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಆಲ್ ಅರೌಂಡ್ ಅಸ್. ನೋಡಿ, ಹೂಗಳು ಎಷ್ಟು ಸುಂದರವಾಗಿದ್ದಾವೆ. ಪಿಂಕ್ ಆ್ಯಂಡ್ ಯೆಲ್ಲೋ ಮಿಕ್ಸ್ ಎಲ್ಲ ಕಲರ್ ಇದೆ. ತುಂಬ ಚೆನ್ನಾಗಿದೆ ಹೂಗಳು. ಇದು ನಮ್ಮನೆ ಹತ್ರ ರೋಡ್ ಸೈಡಲ್ಲಿ ಬೆಳೆದಿರೋ ಹೂಗಳು. ಇದಕ್ಕೇನು ಯಾರು ನೀರು ಹಾಕಲ್ಲ, ಏನಿಲ್ಲ, ತನ್ನಿಂದ ತಾನೇ ಬೆಳೆದಿರುತ್ತೆ. ನೋಡಿ ಎಷ್ಟು ವಿನ್ಯಾಸ ಎಷ್ಟು ಚೆನ್ನಾಗಿದೆ ಇದ್ರದ್ದು. ವಾಕಿಂಗ್ ಹೋಗೋವಾಗ ದಾರಿಲಿ ಇದೆಲ್ಲ ಹೂ ಬೆಳೆದಿರುತ್ತೆ. ಈ ಹೂಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಪಿಂಕ್ ಕಲರ್ ಎಷ್ಟು ಪ್ಲೆಸೆಂಟ್ ಆಗಿದೆ ನೋಡಿ, ತುಂಬ ಸುಂದರವಾದ ಕಲರು. ಇದು ರಾಣಿ ಪಿಂಕ್ ಕಲರು. ನೋಡಲು ಎಷ್ಟು ಸುಂದರವಾಗಿದ್ದಾವೆ ಹೂಗಳು. ಆಕರ್ಷಕವಾದ ಬಣ್ಣ ಇದೆ. ಇದು ಫಿಯೋನಿ ಫ್ಲವರ್ಸ್ ಅಂತ, ಒಂಥರ ಗುಲಾಬಿ ಹೂ ಥರನೇ ಇರುತ್ತೆ. ಇದು ನೋಡಿ ಕಮಲದ ಹೂವು. ಇದು ಜೊತೆಗೆ ಮೊಗ್ಗು ಥರ ಇದೆಯಲ್ಲ, ಅದರಲ್ಲಿ ಕಮಲದ ಬೀಜಗಳಿರುತ್ತೆ. ಮೊಗ್ಗಿರುವಾಗ ಈ ಥರ ಬೀಜಗಳು ಬೆಳೆದು ಆಮೇಲೆ ಅದು ಅರಳಿ ಕಮಲ ಹೂ ಆಗುತ್ತೆ. ಇದು ನೋಡಿ, ಇದು ಒಂಥರ ತಂಪು ಪ್ರದೇಶದಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ಬೆಳೆಯೋ ಫ್ಲವರ್ಸ್ ಇವೆಲ್ಲ. ಇದು ನೋಡಿ ಶೂ ಶೇಪಲ್ಲಿದೆ. ಲ್ಯಾವೆಂಡರ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಕಮಲ ಇನ್ನೂ ಮೊಗ್ಗು ಪೂರ್ತಿಯಾಗಿ ಅರಳಿಲ್ಲ. ತುಂಬ ಸುಂದರವಾದ ಹೂಗಳಿದೆ. ಇದೆಲ್ಲ ಪರ್ವತ ಪ್ರದೇಶಗಳಲ್ಲಿ ಬೆಳೆಯೋದು. ಕಮಲದ ಹೂವು ನೀರಲ್ಲಿ ಬೆಳೆಯೋದು. ಕಮಲದ ಎಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕಮಲದ ಎಲೆಗಳು ಮತ್ತು ಕಮಲದ ಹೂವು ಇದೆಲ್ಲ ಒಂಥರ ನೀರಿಗೆ ಅಂಟದಿರೋ ಹಾಗೆ ಇರುತ್ತೆ. ಇದರ ಮೇಲೆ ನೀರು ನಿಲ್ಲೋದಿಲ್ಲ, ಜಾರಿ ಹೋಗ್ತಾ ಇರುತ್ತೆ. ಇದು ನೋಡಿ ಫಿಶ್ಶು, 2 ಮೀನುಗಳು ಹೂವಿನ ಹತ್ರ ಹೇಗೆ ಆಟ ಆಡ್ತಿದೆ. ಇದು ನೋಡಿ ಹಿಮಾಲಯ ಪರ್ವತಗಳಲ್ಲಿ ಬೆಳೆಯೋ ಹೂವು ಇದು. ಇದು ಒಂಥರ ಕಮಲದ ಹೂ ಇದ್ದಂಗೆ ಇರುತ್ತೆ, ಆದರೆ ಬ್ರಹ್ಮಕಮಲ ತುಂಬ ದೊಡ್ಡದಾಗಿರುತ್ತೆ. ಇದು ಬೆಟ್ಟದ ಮೇಲೆ ಬೆಳೆಯೋ ಹೂವು. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಇವು ಡಾಲಿಯಾ ಫ್ಲವರ್ ಅಂತ. ಇದು ಮನೆ ಮುಂದೆ ತೋಟಗಳಲ್ಲಿ ಹೊಲಗಳಲ್ಲಿ ಅಲ್ಲಿ ಇಲ್ಲಿ ಬೆಳೆಯುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಗಿಡ ಮಾತ್ರ ಚಿಕ್ಕದು, ಆದರೆ ಹೂವು ತುಂಬ ದೊಡ್ಡದಾಗಿದೆ. ಇದು ನೋಡಿ ಕಮಲದ ಹೂವು ನೀರಲ್ಲಿ ಎಷ್ಟು ಚೆನ್ನಾಗಿ ಅರಳಿದೆ. ಫಿಶ್ ಹೂವನ್ನು ತಿನ್ನೋಕ್ಕೆ ಬರ್ತಾ ಇದೆ ಅನ್ನೋ ಥರ ಕಾಣಿಸುತ್ತೆ. ಇದು ನೋಡಿ ಪಕ್ಷಿ, ಬರ್ಡ್ಸ್ ಆಫ್ ಪ್ಯಾರಡೈಸ್ ಅಂತಾರೆ ಈ ಹೂಗೆ. ಇದು ಗಿಡದ ಮೇಲೆ ಪಕ್ಷಿ ಕೂತಿರೋ ಥರ ಕಾಣಿಸುತ್ತೆ ಈ ಹೂವು. ಪಕ್ಷಿಯ ಕೊಕ್ಕಿನ ಹಾಗಿರುತ್ತೆ ನೋಡಿ. ಪಕ್ಷಿಗಳು ಗುಂಪಲ್ಲೇ ಕೂತಿದೆ ಅನ್ನೋ ಹಾಗೆ. ಬರ್ಡ್ಸ್ ಆಫ್ ಪ್ಯಾರಡೈಸ್ ಅಂದರೆ ಸ್ವರ್ಗದಲ್ಲಿರೋ ಪಕ್ಷಿಗಳು ಅಂತ ಅರ್ಥ. ಅಷ್ಟು ಸುಂದರವಾಗಿರುತ್ತೆ ಈ ಹೂಗಳು. ಥ್ಯಾಂಕ್ ಯು ಫ್ರೆಂಡ್ಸ್.